ನಾಡಿನ ಜನತೆಯ ಒಳಿತಿಗಾಗಿ ಮಂಗಳಮುಖಿಯರಿಂದ ವಿಶೇಷ ಪೂಜೆ. ಮಂಗಳ ಕಾರ್ಯಕ್ಕೆ ಮಂಗಳಮುಖಿಯರಿಂದ ಆಶೀರ್ವಾದ ಪಡೆಯುವುದು ವಾಡಿಕೆ ಇದ್ದರೂ ಇತ್ತೀಚಿನ ದಿನಗಳಲ್ಲಿ ಕೆಲವರು ಮಂಗಳಮುಖಿಯರ ಸೋಗಿನಲ್ಲಿ ತೊಂದರೆ ಕೊಡುವುದೇ ಹೆಚ್ಚು. ಈ ಮಧ್ಯೆ ಚಿಂತಾಮಣಿ ಟೌನ್ನಲ್ಲಿ ಮಂಗಳಮುಖಿಯರ ತಂಡ ಒಂದು ಪಂಜಾಬ್ ಪ್ರವಾಹ ಸಂತ್ರಸ್ತರಿಗೆ 2 ಲಕ್ಷ ಸಹಾಯ ಹಸ್ತ ನೀಡಿ ಮಾದರಿಯಾಗಿದ್ದಾರೆ. ಪಂಜಾಬ್ ಪ್ರವಾಹದಿಂದಾಗಿ ಸಾವಿರಾರು ಕುಟುಂಬಗಳು ಮನೆ ಮತ್ತು ಉದ್ಯೋಗಗಳನ್ನು ಕಳೆದುಕೊಂಡಿವೆ. ಸ್ಥಳೀಯ ಸಂಸ್ಥೆಗಳು ಮತ್ತು ಸಾಮಾಜಿಕ ಸಂಸ್ಥೆಗಳು ಪರಿಹಾರ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದರೆ, ಮಂಗಳಮುಖಿಯರೂ ಸಹ ಸಂತ್ರಸ್ತರಿಗೆ ಸಹಾಯ ಮಾಡಲು ಮುಂದೆ ಬಂದಿದ್ದಾರೆ. ಚಿಂತಾಮಣಿಯ ಸಲ್ಮಾ ನಾಯಕ್ ರವರ ತಂಡ ಸುಮಾರು 2 ಲಕ್ಷ ರೂ ಹಣ ಸಂಗ್ರಹ ಮಾಡಿ ಪಂಜಾಬ್ ಸಂತ್ರಸ್ತರಿಗೆ ನೀಡಿದ್ದಾರೆ. ಇನ್ನು ಮಂಗಳಮುಖಿಯರು ನಾಡಿನ ಜನತೆಯ ಒಳಿತಿಗಾಗಿ ಶ್ರೀನಿವಾಸಪುರ ಪಟ್ಟಣದ ಶ್ರೀ ಗಂಗಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ನಾಡಿನ ಜನತೆ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ, ದೇವರು ಪ್ರತಿಯೊಬ್ಬರಿಗೂ ಆಯಸ್ಸು ಆರೋಗ್ಯ ಕೊಡಲಿ ಎಂದು ಪ್ರಾರ್ಥಿಸಿದರು. ಇಲ್ಲಿಂದ ಸೇರಿ ನಮ್ಮ ಗುರು ನಮ್ಮ ದೊಡ್ಡವರು ನಾವೆಲ್ಲ ಸೇರಿಸಿ 25 ಲಕ್ಷ ಕೊಟ್ಟಿದ್ದೀವಿ. ಚಿಂತಾಮಣಿಯಿಂದ ಬಂದು 7 ಲಕ್ಷ ಕೊಟ್ಟಿದ್ದೀವಿ. ನಾವು ಮಂಗಳಮುಖಿ ಎಲ್ಲ ಸೇರಿಸಿ 7 ಲಕ್ಷ ಕೊಟ್ಟಿದ್ದೀವಿ. ಅವ್ರು ನಮ್ಮ ಗುರು ಕೈ ಕೊಟ್ಟಿದ್ದೀವಿ. ನಾವೆಲ್ಲ ಹೋಗಿದ್ದೀವಿ. ನಾವೆಲ್ಲ ಹೋಗಿ ಯಾಕಂದರೆ ಯಾಕಂದರೆ ಅಂಗಡಿಯವ್ರು ಕೊಟ್ಟರೆ ನಾವು ಕೊಡೋದು. ನಾವು ಯಾರು ಕೊಡಬೇಕು? ಅವ್ರ ಕಷ್ಟ ಬಂದವಾಗ ನಾವು ಕೊಟ್ಟಿಲ್ಲ ಅಂದರೆ ನಮ್ಗೆ ಯಾಕೆ ಸುಮ್ಮನೆ? ಅದಕ್ಕೋಸ್ಕರ ಅವ್ರ ಕಷ್ಟ ಬಂದಿದೆ. ಅದಕ್ಕೋಸ್ಕರ ನಾವು ಹೋಗಿ 7 ಲಕ್ಷ ಹಾಕಿ ನಾವೆಲ್ಲ ಮಂಗಳಮುಖಿ ಎಲ್ಲ ಸೇರಿಸಿ ನಮ್ಮ ಗುರುಗೆ ಹೋಗಿ ಕೊಟ್ಟು 25 ಲಕ್ಷ ನಾವು ಕೊಟ್ಟಿದ್ದೀವಿ. ಇನ್ನೂ ಯಾರಿಗನ ಇನ್ನೂ ಕಮ್ಮಿ ಆದರೆ ಇನ್ನೂ ಕೊಡ್ತೀವಿ ಅಂತ ನಾವು ದೇವ್ರ ಹತ್ರ ಬೇಡ್ಕೊತೀವಿ. ಏನೋ ಗೊತ್ತಿಲ್ಲ ಅವ್ರ ಹೆಸರು, ಡಿಜೆ ಅಂತ ಇದ್ದಾರೆ. ಎಲೆಕ್ಷನ್ ಕೌನ್ಸಿಲರ್ ಇದ್ದಾರೆ. ಅವ್ರು ನಮ್ಗೆ ಇಲ್ಲಿ ಬರೋ ಕಾರಣ ಅವರೇ. ನಮ್ಗೆ ಇಲ್ಲಿ ಜಾಗ ಅವರೆಲ್ಲ ನಮಗೆಲ್ಲ ಮೇಯಿಸಿ ಅವ್ರಿಗೆಲ್ಲ ಪರಿಚಯ ಮಾಡಿ ನಾವಿದ್ದೀವಿ, ನಿಮಗೆ ನೀವೇನು ಹೆದರ್ಕೋಬೇಡಿ, ನಿಮ್ಗೆ ಏನೇನೋ ಬಾಧೆ ಬಂದರೆ ನಮ್ಗೆ ಹೇಳ್ರಿ, ನಾವು ನೈಟ್ ಎಷ್ಟನ್ನ ನೈಟ್ ನೀವು ಫೋನ್ ಮಾಡಿ ನಾವು ಬರ್ತೀವಂತ. ನಮ್ಗೆ ಎಷ್ಟೋ ಜನ ಇಂದಿರಾನಗರದಲ್ಲಿ ಎಷ್ಟು ಜನ ಇದ್ದಾರೆ, ಇವರೆಲ್ಲ ನಮಗೆ ಸಾಥ್ ಕೊಟ್ಟರು. ಈ ಶ್ರೀನಿವಾಸಪುರಲ್ಲಿ ಕೂಡ ನಮ್ಗೆ ಸಾಥ್ ಕೊಟ್ಟರು. ನಮ್ಗೆ ಮನೆ ಬಾಡಿಗೆ ಕೇಳೋಕೆ ಹೋದ್ರೆ ನಮ್ಮ ಮನೆ ಯಾರೂ ಕೊಟ್ಟಿಲ್ಲ. ಯಾರೋ ಒಬ್ಬರು ಬಂದು ನಮ್ಮ ಮುಂದೆ ಬಂದು ಇಲ್ಲಿ ಮನೆ ಇದಮ್ಮ ಕಟ್ಕೊಮ್ಮ, ಇಲ್ಲಿ ಚೆನ್ನಾಗಿರಮ್ಮ ಅಂತ ನಮ್ಮ ಮಂಗಳಮುಖಿರು ಎಲ್ಲರೂ ತೋರಿಸಿ ಮನೆ ಕೊಟ್ಟು ಮನೆ ಕೊಟ್ಟು ನಾವಿದ್ದೀವಿ. ಇಲ್ಲಿ ಇರೋ ಕಂಸರವರೆಲ್ಲ ಎಲ್ಲರೂ ಚೆನ್ನಾಗಿರ್ಬೇಕಂತ ನಾವು ದೇವ್ರ ಹತ್ರ ಬೇಡ್ಕೊತೀವಿ.